ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ TNT ಎಲೆಕ್ಟ್ರಾನಿಕ್ಸ್ ಕ್ಲಿನಿಕ್. ನಾನು ಹರೀಶ್ ಅಂತ. ಫ್ರೆಂಡ್ಸ್, ನಾನು ನಿಮಗೆ ಈ ವಿಡಿಯೋದಲ್ಲಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ದು ಡ್ರೈನ್ ಪಂಪ್ ತೋರಿಸ್ತೀನಿ. ಅದು ಕೆಟ್ಟೋದ್ರೆ ಹೆಂಗೆ ಐಡೆಂಟಿಫೈ ಮಾಡೋದು ಅಂತ. ನೋಡಿ, ಇದೆ ಡ್ರೈನ್ ಪಂಪು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ದು. ಇದು ನೋಡೋಣ, ಇದು ಕೆಟ್ಟೋದ್ರೆ ಹೆಂಗೆ ಐಡೆಂಟಿಫೈ ಮಾಡೋದು ಅಂತ. ಓಕೆನಾ ಫ್ರೆಂಡ್ಸ್, ಲೆಟ್ಸ್ ಸ್ಟಾರ್ಟ್. ಬನ್ನಿ ಫ್ರೆಂಡ್ಸ್, ಯಾಕೆ ತಡಮ್ ಅಂತ ಚೆಕ್ ಮಾಡೋಣ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಇದು ವಾಷಿಂಗ್ ಮಿಷಿನಲ್ಲಿ ಕೆಟ್ಟೋದ್ರೆ ಏನೇನು ಪ್ರಾಬ್ಲಮ್ ಬರೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಇದು ಕೆಟ್ಟೋದ್ರೆ ನಿಮ್ಮ ವಾಷಿಂಗ್ ಮಿಷಿನಲ್ಲಿ ವಾಟರ್ ಡ್ರೈನ್ ಆಗೋದಿಲ್ಲ, ವಾಟರ್ ನೀರು ಈಚೆ ಹೋಗೋದಿಲ್ಲ, ವಾಟರ್ ಅಲ್ಲೇ ಇರುತ್ತೆ. ಓಕೆನಾ. ಮತ್ತೆ ನೋಡೋದು ನೀವು ಇಲ್ಲಿ ಫ್ರಂಟಲ್ಲಿ ಒಂದು ಕ್ಯಾಪ್ ಇದೆ. ಈ ಕ್ಯಾಪ್ ರಿಮೂವ್ ಮಾಡಿದ್ರೆ ಒಂದು ಫ್ಯಾನ್ ಇದೆ ನೋಡಿ, ಚಿಕ್ಕದು. ಓಕೆನಾ. ಮತ್ತೆ ಇದಕ್ಕೆ ಒಳ್ಳೆ ಕ್ಯಾಪ್ ಏನು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಅಕಸ್ಮಾತ್ ಇಲ್ಲಿ ಜಸ್ಟ್ ಕಾಯಿನ್ಸ್ ಏನಾದ್ರು ಬಂದು ಸಿಗಾಕೊಂಡಾಗ ಅಲ್ಲಿ ರಿಮೂವ್ ಮಾಡಲಿ ಅಂತ ಈ ಥರ ಕ್ಯಾಪ್ ಕೊಟ್ಟಿರ್ತಾರೆ. ನೀವು ಇದನ್ನ ರಿಮೂವ್ ಮಾಡ್ಕೊಂಡು ಬೇಕಾದ್ರೆ ಇಲ್ಲಿ ಡೆಸ್ಟು ಮತ್ತು ಕಾಯಿನ್ಸ್ ರಿಮೂವ್ ಮಾಡ್ಬೋದು. ಓಕೆನಾ. ಬನ್ನಿ, ಅದನ್ನು ಚೆಕ್ ಮಾಡ್ತೀವಿ. ಫಸ್ಟ್ ಇದು ಓಪನ್ ಮಾಡ್ತೀನಿ ನಾನು ಇದನ್ನು. ಒಂದು 4 ಸ್ಕ್ರೂ ಕೊಟ್ಟಿರ್ತಾರೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಓಪನ್ ಆಗೋಯ್ತು. ನೋಡಿ ಇಷ್ಟೇ, ಒಂದು ಫ್ಯಾನ್ ಇದೆ ಅಷ್ಟೇ, ಒಂದು ಚಿಕ್ಕ ಮೋಟ್ರ್ ಇದೆ ಅಷ್ಟೇ. ಓಕೆನಾ ಫ್ರೆಂಡ್ಸ್, ಬನ್ನಿ ಮುಂದೆ ಚೆಕ್ ಮಾಡೋಣ ಸೀರೀಸ್ ಲ್ಯಾಂಪಿಂದ. ಓಕೆನಾ. ನೋಡಿ, ಸೀರೀಸ್ ಲ್ಯಾಂಪ್ ಆನ್ ಆಗ್ತಿದೆ. ನೋಡೋದು ನೀವು ಫ್ರೆಂಡ್ಸ್, ಇದು ಸೀರೀಸ್ ಲ್ಯಾಂಪ್ ಲೈಟ್ ಬ್ಲೋ ಆಗ್ತಿದೆ. ಓಕೆನಾ. ಸೀರೀಸ್ ಲ್ಯಾಂಪಲ್ಲಿ ಲೈಟ್ ಬ್ಲೋ ಆಯಿತು ಅಂದರೆ ಚೆನ್ನಾಗಿದೆ ಅಂತ ಅರ್ಥ. ಓಕೆನಾ. ಇದು ಫ್ಯಾನ್ ರನ್ ಆಗ್ತಿಲ್ಲ, ತೋರಿಸ್ತೀನಿ ನಮಗೆ. ಇದು ಸೀರೀಸ್ ಲ್ಯಾಂಪ್ ಇದು ರನ್ ಆಗಲ್ಲ. ಇದಕ್ಕೆ ಡೇಟ್ ಕೊಡ್ಬೇಕು ಇದನ್ನ. ಓಕೆನಾ. ಬನ್ನಿ ಫ್ರೆಂಡ್ಸ್, ಮತ್ತೆ ಇದನ್ನು ಡೇಟ್ ಕೊಡೋಣ. ಓಕೆನಾ. ಇದು ಡೈರೆಕ್ಟ್ ವೋಲ್ಟ್ಸು, AC ವೋಲ್ಟೇಜ್ ಕೊಡ್ಬೋದು. 240 ವೋಲ್ಟ್ಸ್ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ರನ್ ಆಗ್ತಿದೆ. ಹಾಕ್ಬಿಡ್ತೀನಿ ನೋಡಿ ಈಗ. ಓಕೆನಾ ಫ್ರೆಂಡ್ಸ್, ಇಷ್ಟೇ, ಇದು ಜಾಸ್ತಿ ಏನಿಲ್ಲ. ಮತ್ತು ಮಲ್ಟಿಮೀಟರನ್ನು ಚೆಕ್ ಮಾಡೋದು ಹೆಂಗೆ ಚೆಕ್ ಮಾಡೋದು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಮಲ್ಟಿಮೀಟ್ರಲ್ಲಿ ನಾರ್ಮಲ್ಲಿ 20 ಕಿಲೋ ಓಮ್ಸ್ ಇಟ್ಕೊಳ್ಳಿ. ನೋಡೋದು ನೀವು ಇಲ್ಲಿ 20 ಕಿಲೋ ಓಮ್ಸ್ ಇದೆಯಲ್ಲ, ಅದಕ್ಕೆ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ರೆಸಿಸ್ಟೆನ್ಸ್ ತೋರಿಸ್ತಿದೆ 21 ತೋರಿಸ್ತಿದೆ. ಓಕೆನಾ ಫ್ರೆಂಡ್ಸ್. ಅಕಸ್ಮಾತ್ ರೆಸಿಸ್ಟೆನ್ಸ್ ಏನು ತೋರಿಸಿಲ್ಲ ಅಂದರೆ 100% ಹೋಗಿರುತ್ತೆ ಅಂತ. ಯಾಕೆಂದರೆ ಇದು ಒಳ್ಳೆ ವೈಂಡಿಂಗ್ಸ್ ಇರುತ್ತಲ್ಲ, ವೈಂಡಿಂಗ್ಸ್ ಏನು ತೋರಿಸಿಲ್ಲ ಅಂತ ಹೇಳಿದ್ರೆ ಹೋಗಿರುತ್ತೆ ಅಂತ ಅಂತಿದ್ದು. ಓಕೆನಾ ಫ್ರೆಂಡ್ಸ್, ತುಂಬ ಈಸಿ ಫ್ರೆಂಡ್ಸ್ ಇದು. ಓಕೆನಾ, ಚೆಕ್ ಮಾಡೋದು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಇನ್ನೂ ತುಂಬ ಈ ಥರ ವೀಡಿಯೋ ಹಾಕ್ತಾ ಇರ್ತೀನಿ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ದು ಎಲ್ಲ ಅಂತ, ಇನ್ನು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಹಾಕ್ತೀನಿ, ಸ್ಪೇರ್ ಪಾರ್ಟ್ಸ್ ಬಗ್ಗೆ ಎಲ್ಲ. ಓಕೆನಾ ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವೀಡಿಯೋ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.